ಹಲೋ ಗೈಸ್, ನೀವು ನೋಡ್ತಾ ಇದ್ದೀವಿ ದೀಪಕ್ ಎಜುಕೇಟರ್ ಚಾನಲ್. ಹಲವಾರು ಎ ಪಿ ಆಸ್ಪರೆಂಟ್ಸ್ಗೆ ಡೌಟ್ ಇರುತ್ತೆ. ಈಗ ನೋಡಿ, ಕಡ್ಡಾಯ ಪೇಪರ್ ಒಂದು, ಪೇಪರ್ ಟು ಇದೆ, ಅದಕ್ಕೆ 100 ಮಾರ್ಕ್ಸ್ ಇದೆ. ಅದರಲ್ಲಿ ಮಿನಿಮಮ್ ಮಾರ್ಕ್ಸ್ ಸ್ಕೋರ್ ಮಾಡಬೇಕು. ಹಾಗೆ ಪೇಪರ್ ಟು ಮತ್ತು ಪೇಪರ್ ತ್ರೀ ಮತ್ತು ಫೋರಲ್ಲಿ ನಿಮಗೆ ಕನ್ಫ್ಯೂಷನ್ ಇರುತ್ತೆ. ಏನು ಅಂದರೆ, ಇದು ಜಿ ಕೆ ಮತ್ತು ನಿಮ್ಮ ಪೇಪರ್ಗಳು ಅಥವಾ ನಿಮ್ಮ ಸಬ್ಜೆಕ್ಟ್ ಪೇಪರ್ಗಳಲ್ಲಿ ಎಷ್ಟು ಅಂಕ ಕಳೆಯುತ್ತೆ ಅಂತ ನೆಗೆಟಿವ್ ಮಾರ್ಕ್ಸಿಂಗು, ಅದನ್ನು ಸಂಪೂರ್ಣವಾಗಿ ಇವತ್ತು ತಿಳ್ಕೊಳ್ಳೋಣ. ಕ್ಯಾಲ್ಕುಲೇಷನ್ ಸಮೇತ ತಿಳ್ಕೊಳ್ಳೋಣ, ನೋಡೋಣ ಹೇಗಿರುತ್ತೆ ಅಂತ. ಈಗ ನಿಮಗೆ ಗೊತ್ತು, ಹೋದ ಸತಿ 100 ಮಾರ್ಕ್ಸ್ ಇತ್ತು ಜೆ ಕೆ, ಈ ಸತಿ 50 ಮಾರ್ಕ್ಸ್ ಮಾಡಿದ್ದಾರೆ. ಅದನ್ನೇ 50 ಮಾರ್ಕ್ಸ್ ಎಕ್ಸ್ಟ್ರಾ ಮಾಡಿ ನಿಮ್ಮ ಪೇಪರ್ಗೆ 50 ಮಾರ್ಕ್ಸ್ ವೇಟೇಜ್ ಜಾಸ್ತಿ ಕೊಟ್ಟಿದ್ದಾರೆ. ಈಗ ನೋಡ್ಬೋದು, ಒಂದು ಏನನ್ನ ತಪ್ಪು ಉತ್ತರ ಕೊಟ್ಟರೆ ನೀವು 1/4 ಮಾರ್ಕ್ಸ್ ಹೋಗುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ಏನು ಅಂದರೆ, 4 ನೀವು ತಪ್ಪು ಕ್ವಶನ್ಗಳನ್ನು ಮಾರ್ಕ್ ಮಾಡಿದ್ರೆ 1 ಮಾರ್ಕ್ಸ್ ಹೋಗುತ್ತೆ. ಈಗ ಮ್ಯಾಕ್ಸಿಮಮ್ ನೀವೇನಾರ ಎಲ್ಲದನ್ನು ತಪ್ಪು ಮಾಡ್ತೀರಾ ಅಂದರೂ 12.5 ಮಾರ್ಕ್ಸ್ ಹೋಗುತ್ತೆ. ಆಮೇಲೆ ನೆಕ್ಸ್ಟು 2 ಅಂಕಗಳು ಅಥವಾ ನಿಮ್ಮ ಸಬ್ಜೆಕ್ಟ್ ಪೇಪರ್ಗೆ ಬರೋದಾದರೆ ಅದನ್ನು ತಿಳಿಸ್ತೀನಿ. ಏನು ಅಂದರೆ, 4 ಕ್ವಶನ್ ತಪ್ಪು ಮಾಡಿದ್ರೆ 1 ಮಾರ್ಕ್ಸ್ ಹೋಗುತ್ತೆ. ಅದು ಲೆಕ್ಕಕ್ಕೆ ತೊಗೊಳ್ಳಿ, ಅಂದರೆ 1 ಕರೆಕ್ಟ್ ಮಾಡಿ 4 ತಪ್ಪು ಮಾಡಿದ್ರೆ ನಿಮಗೆ ಮಾರ್ಕ್ಸ್ ಅವಾರ್ಡ್ ಆಗೋಲ್ಲ ಆ ಥರ. ನೆಕ್ಸ್ಟು 2 ಮಾರ್ಕ್ಸ್ ಹಿಂಗೆ ಬರೋದಾದರೆ 2 ಮಾರ್ಕ್ಸ್ಗೆ ಏನು ಅಂದರೆ ಅರ್ಧ ಮಾರ್ಕ್ಸ್ ಹೋಗುತ್ತೆ. ಅಂದರೆ 4 ರಾಂಗ್ ಆನ್ಸರ್ ಮಾಡಿದ್ರೆ ನಿಮಗೆ 2 ಮಾರ್ಕ್ಸ್ ಹೋಗುತ್ತೆ. ಆವಾಗ 1 ಕರೆಕ್ಟಾಗಿ ಮಾಡಿರೋದು ಮಾರ್ಕ್ಸ್ ಹೋಗುತ್ತೆ. ಅದು ಇದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಹಿಟ್ ಮಾಡಿ, ಸ್ನೇಹಿತರು